ಧರೆಗೆ ಭಾರವೇ ಎನ್ನ ಜನುಮವೆಲ್ಲವೇ. ಪರಮಾತ್ಮ ವಾಸುದೇವ ಹರಿ ಎನ್ನನೆ ಮರೆತ ಮೇಲಿನ ಧರೆಗೆ
ಪಾಂಚಾಲಿ ಪಾಂಚಾಲಿ ಇವಳೇಕೆ ಈ ರೀತಿ ಚಿಂತಾಮಗ್ನರಾಗಿರುವಳು? ಪಾಂಚಾಲಿ ಪ್ರಿಯತಮೇ ಏಕೆ ಚಿಂತಿಪೆ ದ್ರುಪದ ನಂದಿನಿ? ಏಕೆ ಚಿಂತಿಪೆ ದ್ರುಪದ ನಂದಿನಿ? ದುಗುಡ ಬಿಡು ಅಭಯ ಬಿಡು ಕಮಲ ನಂದಿನಿ ಪ್ರಿಯ. ದುಗುಡ ಬಿಡು ಅಭಯ ಬಿಡು ಕಮಲ ನಂದಿನಿ ಪ್ರಿಯ. ಏಕೆ ಚಿಂತಿಪೆ ದ್ರುಪದ ನಂದಿನಿ? ದುರದಿ ದುರುಳ ಕುರುಪತಿಯ ತೊಡಮರಿದು ಮುದ ತರುವೆ. ದುರದಿ ದುರುಳ ಕುರುಪತಿಯ ತೊಡಮರಿದು ಮುದ ತರುವೆ. ಗಡುಮದಾಂಧರವರನ್ನು ವರಿಸದ ಬಿಡಗದೆಯಲೆ. ಗಡುಮದಾಂಧರವರನ್ನು ವರಿಸದ ಬಿಡಗದೆಯಲೆ. ತೊಡೆ ತಟ್ಟಿ ಪುಡಿಗುಟ್ಟಿ ಗದಮೆಟ್ಟಿ ನಿಲ್ಲುವೆ. ತಟ್ಟಿ ಪುಡಿಗುಟ್ಟಿ ಗದಮೆಟ್ಟಿ ನಿಲ್ಲುವೆ. ಏಕೆ ಚಿಂತಿಪೆ ದ್ರುಪದ ನಂದಿನಿ? ದುಗುಡ ಬಿಡು ಅಭಯ ಬಿಡು ಕಮಲ ನಂದಿನಿ ಪ್ರಿಯ. ಏಕೆ ಚಿಂತಿಪೆ ದ್ರುಪದ ನಂದಿನಿ? ದ್ರುಪದ ನಂದಿನಿ ವಿಪಿನ ವಾಸ ಭವನಯ ಮರೆವೆ ನಾಂ ತರುಣಿಯೇ. ವಿಪಿನ ವಾಸ ಭವನಯ ಮರೆವೆ ನಾಂ ತರುಣಿಯೇ. ಕಪಟತನದ ವಂಚಕರ ಹೃದಯವನ್ನು ಸೀಳಿದೆ. ಕಪಟತನದ ವಂಚಕರ ಹೃದಯವನ್ನು ಸೀಳಿದೆ. ಕಡೆ ತಟ್ಟಿ ಪುಡಿಗುಟ್ಟಿ ಎಡಮೆಟ್ಟಿ ನಿಲ್ಲುವೆ. ಕಡೆ ತಟ್ಟಿ ಪುಡಿಗುಟ್ಟಿ ಎಡಮೆಟ್ಟಿ ನಿಲ್ಲುವೆ. ಪ್ರಿಯ ಏಕೆ ಚಿಂತಿಪೆ ದ್ರುಪದ ನಂದಿನಿ? ದುಗುಡ ಬಿಡು ಅಭಯ ಬಿಡು ಕಮಲ ನಂದಿನಿ ಪ್ರಿಯ. ಏಕೆ ಚಿಂತಿಪೆ ದ್ರುಪದ ನಂದಿನಿ? ದ್ರುಪದ ನಂದಿನಿ ದ್ರುಪದ ನಂದಿನಿ. ಪಾಂಚಾಲಿ ಪಾಂಚಾಲಿ ನಾನು ನಿನ್ನೊಡನೆ ಈ ದಿನ ಸರಸ ಸಲ್ಲಾಪಗಳಿಂದ ಮೃದು ನುಡಿಗಳಿಂದ ಮನತಣಿಸಿಕೊಳ್ಳಲು ಬಂದರೆ ನೀನು ಈ ರೀತಿ ಕೋಪವನ್ನು ತಾಳಿ ಖಿನ್ನರಾಗಿರುವುದು ಸರಿಯೇ? ಪಾಂಚಾಲಿ ನನ್ನೊಡನೆ ಮುದ್ದಾದ 4 ಮಾತುಗಳನ್ನು ಆಡಬಾರದೇನೆ ಪ್ರಿಯತಮೆ? ನಿನ್ನ ಚಿಂತೆಗೆ ಕಾರಣವೇನು? ಪ್ರಾಣೇಶ್ವರ, ನಾನು ಸುಮ್ಮನೆ ಚಿಂತಿಸುತ್ತಿಲ್ಲ ಪ್ರಿಯ. ಈ ನನ್ನ ಚಿಂತೆಗೆ ಒಂದಲ್ಲ 10 ಕಾರಣಗಳಿರುವು. ಸ್ವಾಮಿ, ಈ ದಿವಸ ನಾನು ಅಲ್ಲ ಪ್ರಭುವೆ, ನನ್ನ ಚಿಂತೆಯನ್ನು ನಿಮ್ಮೊಡನೆ ತಿಳಿಸಬಹುದಾಗಿತ್ತು. ಆದರೆ ಅದರಿಂದ ಆಗುವ ಪ್ರಯೋಜನವಾದರೂ ಏನು? ಎಷ್ಟೇ ಆಗಲಿ ನೀವು ನಿಮ್ಮ ಅಣ್ಣನ ಆಜ್ಞಾಧಾರಕರಲ್ಲವೇ? ದೇವಿ, ಸಾಕು ನಿಲ್ಲಿಸು ನಿನ್ನ ಬಿರುನುಡಿಗಳನ್ನು. ಹಿಂದೆ ನಿನಗೊದಗಿದ ವಿಪತ್ ಪರಂಪರೆಗಳನ್ನು ಪರಿಹರಿಸಿ ಕಾಪಾಡಿದವರು ಯಾರು? ಈ ಪ್ರಚಂಡ ಭೀಮನಲ್ಲವೇ? ನೆರೆದ ಸಭಾ ಮಧ್ಯದಲ್ಲಿ ಅಗ್ರಜನ ಅಭಿಪ್ರಾಯಕ್ಕೆ ವಿರುದ್ಧವಾಗಿ ನಡೆಯಬಾರದೆಂದು ನಾವು ಸುಮ್ಮನಿದ್ದ ಮಾತ್ರಕ್ಕೆ ನಮ್ಮನ್ನು ಕೈಲಾಗದ ಏಣಿಗಳೆಂದು ಭಾವಿಸಿದೆಯಾ? ಪಾಂಚಾಲಿ, ಸಪ್ತ ದೀಪವೇ ವ್ಯರ್ಥವಾದರೂ ಸಪ್ತ ಸಾಗರಗಳೇ ಏಕಕಾಲದಲ್ಲಿ ಮುಳುಗಿ ಹೋದರು. ಚಲಿಸುತ್ತಿರುವ ಸೂರ್ಯಚಂದ್ರಾದಿ ಇಂದು ಮುಂದಾದರೂ ಈ ಭೂಮಿಯೇ ತಲೆಕೆಳಗಾದರು. ಈ ಭೀಮನು ಮಾಡಿದ ಪ್ರತಿಜ್ಞೆ ಎಂದಿಗೂ ಭಂಗವಾಗುವುದಿಲ್ಲ. ಹಾಗೇನಾದರೂ ನನ್ನ 3 ಮಂದಿ ಸಹೋದರರು ಅಗ್ರಜನ ಅಭಿಪ್ರಾಯಕ್ಕೆ ವಿರುದ್ಧವಾಗಿ ಮಾತಿನಂತೆ ನಡೆಯುವುದಾದರೆ ಅಂದೆ ನಾನು ಈ ಗದೆಯನ್ನು ಧರಿಸಿ
ಹಸ್ತಿನಾವತಿಯನ್ನು ಪ್ರವೇಶಿಸಿ ಆ ಕೌರವರನ್ನು ಕೆಳಗೆ ನನ್ನ ಪ್ರತಿಜ್ಞೆಯನ್ನು ಈಡೇರಿಸಿಕೊಳ್ಳುತ್ತೇನೆ. ಹಾಗಾದರೆ ನೀವಲ್ಲವೇ ಪುರುಷರಿಗಿಲ್ಲ ದೊಡ್ಡ ಶಿಖಾಮಣಿಯು? ಪಾಂಚಾಲೆ ಕೇಳೆ ದ್ರುಪದ ಸುತೆ, ಕೇಳೆ ದ್ರುಪದ ಸುತೆ, ಸತಿ ಇದೆ ನುತೆ ಮನೋಜ್ಞ ಚಾರಿತೆ, ಸ್ವಾಮಿ ಸತಿ ಇದೆ ನುತೆ ಮನೋಜ್ಞ ಚಾರಿತೆ, ಕೇಳೆ ದ್ರುಪದ ಸುತೆ. ಪಡ ಪಡ ಬಿಡು ನೀ ಕೆಡು ಕೌರವನ, ಪಡ ಮುರಿಯದ ಬಿಡಗದ ಹೇಳುನ. ಪಡ ಪಡ ಬಿಡು ನೀ ಕೆಡು ಕೌರವನ, ಪಡ ಮುರಿಯದ ಬಿಡಗದ ಹೇಳುನ. ದುರುಳ ದುಶ್ಯಾಸನೊಡಲನ್ನು ಬಗೆದು, ದುರುಳ ದುಶ್ಯಾಸನೊಡಲನ್ನು ಬಗೆದು ಬಿಡದಲೆ ರಘುತದಿ ಮುಡಿಗಟ್ಟಿಸುವೆ, ಮುಡಿಗಟ್ಟಿಸುವೆ. ದ್ರುಪದ ಸುತೆ, ಸತಿ ಇದೆ ನುತೆ ಮನೋಜ್ಞ ಚಾರಿತೆ, ಸತಿ ಇದೆ ನುತೆ ಮನೋಜ್ಞ ಚಾರಿತೆ, ದ್ರುಪದ ಸುತೆ, ದ್ರುಪದ ಸುತೆ, ದ್ರುಪದ ಸುತೆ. ದೇವಿ ಎಂದಿಗೆ ರಣರಂಗದ ಮಧ್ಯದಲ್ಲಿ ನಿಂತು ಆ ದ್ರೋಳ ದುಶ್ಯಾಸನ ವಕ್ಷಸ್ಥಳವನ್ನು ಸೀಳೆ ಈ ನಿನ್ನ ಬಿಚ್ಚಿದ ಮುಡಿಯನ್ನು ಕಟ್ಟಿಸುವೆನು ಅಂದು ಅಂದು ನನ್ನನ್ನು ಮಗಳು. ಅದುವರೆಗೂ ಈ ನಿನ್ನ ಮಗಳಿಗೆ ಮಾತುಗಳು ಅನಾವಶ್ಯಕ. ದ್ರೌಪದಿ, ನಡೆದ ದುಃಖದ ದಿನಗಳನ್ನು ಸ್ಮರಿಸಿಕೊಂಡು ನೀನೇಕೆ ನಿನ್ನ ಆತ್ಮಸ್ಥೈರ್ಯವನ್ನು ನಾಶ ಮಾಡಿಕೊಳ್ಳುತ್ತಿರುವೆ? ನಿನ್ನ ಬಹುದಿನದ ಭಯವು ದೂರವಾಗುವ ಕಾಲ ಸನ್ನಿಹಿತವಾಗಿದೆ. ಶಾಂತಳಾಗು ದ್ರೌಪದಿ, ಶಾಂತಳಾಗು. ಶಾಂತಿ ಶಾಂತಿ ಶಾಂತಿ. ಇನ್ನು ಬಿಟ್ಟಿಲ್ಲವೇ ನನ್ನ ನಿಮಗ ಹುಚ್ಚುತನದ ಭ್ರಾಂತಿ? ದರ್ಪದ ಕುಡಿಕಿ ತೊಗೆಯಲು ದಿಟ್ಟತನದ ಅಟ್ಟಾಸ ಕಿತ್ತೆಸೆದು ಚಂಡರಾದ ಬಂಡರನ್ನು ತುಳಿದು ಅಡ್ಡಗಟ್ಟಿದವರ ಎದೆ ಬಗೆದು ಬಾಹುಬಲವೆನಿಸಿರುವ ಬಂಡುಮರು ಆಳೋದಿಗಳ ರುಂಡ ಮುಂಡವನ್ನು ಚೆಂಡಾಡಬೇಕೆನ್ನುತ್ತಿದ್ದೆ. ತೊಡೆ ತಟ್ಟೆ ಧೂಳ ದ್ರೌಪದಿ ಎಂದು ಕರೆದವನ ಅಟ್ಟಾಸ ಅದೆಷ್ಟರ ಮಟ್ಟಿಗಿದೆಯೋ ನೋಡಲೇಬೇಕು. ಅಣ್ಣ ಅಡಿಗಡಿಗೂ ಅಡ್ಡಗಟ್ಟಿ ಕಾಡುತ್ತಿರುವ ಆ ಕುರು ಸಂತತಿಯ ಘೋರ ಕೃತ್ಯಗಳು ನಿಮ್ಮ ಚಿತ್ತಕ್ಕಿನ್ನು ಕಿಚ್ಚನತಿಸಲವೇ? ವಿಷಪ್ರಾಶನ, ಕಪಟ ದೂತ, ಭೀಕರ ಕಾಡಿನ ವಾಸ, ಕೈಲಾಗದ ಏಡಿಗಳಂತೆ ತಲೆಮರೆಸಿಕೊಂಡು ಮುಗಿಸಿದ ಅಜ್ಞಾತವಾಸ, ಇವುಗಳ ಸ್ಮರಣೆಯನ್ನು ಒಮ್ಮೆಯಾದರೂ ಸ್ಮರಿಸಿಕೊಳ್ಳಿ. ಅವರಂತ ಬಲವಂತರೇ ಆದರೆ ಪಣ ತೊಟ್ಟು ರಣರಂಗದಲ್ಲಿ ನಿಲ್ಲಲಿ. ಕೋಟ್ಯಾಧಿಪರಾಗಿ ಬಂದರು ಸಾಟಿ ಇಲ್ಲದೆ ಕುರು ರಕ್ತವನ್ನು ಹೀರುತ್ತೇನೆ. ಭಯಂಕರ ಸಂಗ್ರಾಮ ಕ್ಷೇತ್ರದಲ್ಲಿ ಕುರು ರಕ್ತ ಸ್ನಾನಗಳೊಂದಿಗೆ ನಮ್ಮಗಳ ಪಂಥಗಳನ್ನು ಈಡೇರಿಸಿಕೊಳ್ಳದ ಹೊರತು ನಮಗೆ ಶಾಂತಿ ಇಲ್ಲ, ಶಾಂತಿ ಇಲ್ಲ, ಶಾಂತಿ ಇಲ್ಲ. ಭೀಮಸೇನ, ನಿನ್ನ ಹೃದಯಾಂತರಾಳದಲ್ಲಿ ನಡೆಯುತ್ತಿರುವ ಹೋರಾಟವನ್ನು ನಾನು ಬಲ್ಲೆ ಸಹೋದರ. ಪಾಂಡವರ ಹವಯದಾತನಾದ ಶ್ರೀಕೃಷ್ಣ ಪರಮಾತ್ಮನು ನಮ್ಮ ಪಕ್ಷವನ್ನು ವಹಿಸುವನೆಂದು ಇದೀಗ ತಾನೇ ದೂತನಿಂದ ಸುದ್ದಿಯು ಬಂದಿರುವುದು. ಶಾಂತನಾಗೂ ಸಹೋದರ. ಇನ್ನೇನು ಅರ್ಜುನನೊಡನೆ ಶ್ರೀಕೃಷ್ಣ ಪರಮಾತ್ಮನ ಆಗಮನವೂ ಆಗುವುದು. ಪರಮಾತ್ಮ ವಂದಿಸುವೆ. ಧರ್ಮಾನಂದನ, ನಿನಗೆ ಮಂಗಳವಾಗಲಿ. ವಾಸುದೇವ, ಅಣ್ಣ, ಈ ಪ್ರಚಂಡ ಭೀಮನ ಪ್ರಣಾಮಗಳನ್ನು ಸ್ವೀಕರಿಸು. ಭೀಮಸೇನ, ನಿನಗೆ ಮಂಗಳವಾಗಲಿ. ಪಾಂಡವರ ಪ್ರಯತ್ನಕ್ಕೆ ಪ್ರಸನ್ನನಾದ ಪುರುಷೋತ್ತಮ
ನಮ್ಮ ಮರೆಯನ್ನ ಆಲಿಸಿ ನಮ್ಮನ್ನು ಉದ್ಧರಿಸಲು ಬಂದೆಯಾ ದೇವ, ನಮ್ಮ ಪಕ್ಷವನ್ನು ಅಣ್ಣ. ವಹಿಸಲು ಬಂದೆಯಾ ದೇವ. ನೀನು ನಮ್ಮ ಮೇಲಿಟ್ಟಿರುವ ಪ್ರೀತಿಯು ಅಪಾರವಾದುದು ದೇವ. ಧರ್ಮಾನಂದನ ಪರಮಾತ್ಮ, ಧರ್ಮಾನಂದನ, ನನ್ನನ್ನೇಕೆ ಇಷ್ಟೊಂದು ಹೊಗಳುತ್ತಿರುವೆ? ಕರ್ತವ್ಯ ಪಾಲನೆಯೇ ನನ್ನ ಮುಖ್ಯ ಉದ್ದೇಶ. ಅದಂತಿರಲಿ, ನಿಮಗೆ ಬರಬೇಕಾದ ಅರ್ಧ ರಾಜ್ಯದ ವಿಚಾರದಲ್ಲಿ ಯಾವ ನಿರ್ಧಾರವನ್ನು ತೆಗೆದುಕೊಂಡಿರುವಿರಿ? ವಾಸುದೇವ, ಅಸ್ಥಿರವಾದ ರಾಜ್ಯದ ಆಸೆಗಾಗಿ ಅಪಾರ ಪ್ರಜಾಕೋಟಿಯನ್ನು, ಬಂಧು ಮಿತ್ರರನ್ನು ಯುದ್ಧವೆಂಬ ಎಮ್ಮಾರಿಯ ಬಾಯಿಗೆ ತುತ್ತಾಗಿಸಿ ಕಲುಷಿತಗೊಂಡ ಭರತ ಮಾತೆಯ ಶಿರದಲ್ಲಿ ಎಪ್ಪುಗಟ್ಟಿದ ರಕ್ತದ ಕಲೆಗಳನ್ನು ಅದಾವ ಜಲದಿಂದ ತೊಳೆದು ಪವಿತ್ರಗೊಳಿಸಲಿ. ಹೇಳು ಕೃಷ್ಣ, ಹೇಳು. ಅಂದರೆ ನಿನ್ನ ಮಾತಿನ ಅರ್ಥ? ಅಂದರೆ ಸಮರವನೊಲ್ಲೆನಯ್ಯ ಕಮಲಾಕ್ಷ, ಜಲದ ಬೊಬುಳಿಯಂತೆ ಸಿರಿ ಭೋಗಾನಶ್ವರ. ಪರಮಾತ್ಮ, ಜಲದ ಬೊಬುಳಿಯಂತೆ ಸಿರಿ ಭೋಗಾನಶ್ವರ, ಹಿಮದನ್ವಯ ಅಶಾಶ್ವತ ನರ ಜನ್ಮ. ಹಿಮದನ್ವಯ ಅಶಾಶ್ವತ ನರ ಜನ್ಮ, ಹಿಮದನ್ವಯ ಅಶಾಶ್ವತ ನರ ಜನ್ಮ, ಹಿಮದನ್ವಯ ಅಶಾಶ್ವತ ನರ ಜನ್ಮ. ಸಮರವನೊಲ್ಲೆನಯ್ಯ. ಪರಮಾತ್ಮ, ಧರೆಯ ದುರಾಸೆಗೆ ಕಾಳಗ ಬಯಸಿ ನರಹತ್ಯೆಗೆ ನಾ ಗುರಿಯಾಗುವುದೇ, ಗುರು ಬಾಂಧವರ ಶವಗಳ ಕಾಗುವುದೇ. ಪರಮಾತ್ಮ, ಧರೆಯ ದುರಾಸೆಗೆ ಕಾಳಗ ಬಯಸಿ ನರಹತ್ಯೆಗೆ ನಾ ಗುರಿಯಾಗುವುದೇ, ಗುರು ಬಾಂಧವರ ಶವಗಳ ಕಾಂಬುದೇ. ಹೆಣ್ಣು ಒಂದು ಮಣ್ಣಿಗೋಸ್ಕರ. ಹೌದಲ್ಲವೇ ಪರಮಾತ್ಮ? ಹೆಣ್ಣು ಒಂದು ಮಣ್ಣಿಗೋಸ್ಕರ ಹಿಂದೆ ಅನೇಕರು ಹೊಡೆದೋಡಿ ಬಡಿದರು. ಪರಮಾತ್ಮ, ಭರತ ಭೂಮಿಯನ್ನು ಯಾರಾಡಿದರು ಸರಿ, ಭರತ ಭೂಮಿಯನ್ನು ಯಾರಾಡಿದರು ಸರಿ. ಸಮರವನೊಲ್ಲೆನಯ್ಯ ಕಮಲಾಕ್ಷ, ಜಲದ ಬೊಬುಳಿಯಂತೆ ಸಿರಿ ಭೋಗಾನಶ್ವರ. ಪರಮಾತ್ಮ, ಜಲದ ಬೊಬುಳಿಯಂತೆ ಸಿರಿ ಭೋಗಾನಶ್ವರ, ಹಿಮದನ್ವಯ ಅಶಾಶ್ವತ ನರ ಜನ್ಮ. ಪರಮಾತ್ಮ, ಹಿಮದನ್ವಯ ಅಶಾಶ್ವತ ನರ ಜನ್ಮ, ಹಿಮದನ್ವಯ ಅಶಾಶ್ವತ ನರ ಜನ್ಮ, ಹಿಮದನ್ವಯ ಅಶಾಶ್ವತ ನರ ಜನ್ಮ. ಸಮರವನೊಲ್ಲೆನಯ್ಯ, ಸಮರವನೊಲ್ಲೆನಯ್ಯ ಯದುಪತಿ. ಪರಮಾತ್ಮ, ನನ್ನಿಂದ ಒಂದು ತೃಣವಾದ ಪ್ರಾಣಿಗೂ ನೋವಾಗುವುದನ್ನು ನಾನು ಸಹಿಸಲಾರೆನು ದೇವ. ಆದುದರಿಂದ ನೀವು ನಮ್ಮ ಸಂಧಾನಿಯಾಗಿ
ಆ ದುರ್ಯೋಧನನ ಬಳಿಗೆ ಹೋಗಿ ಹೇಗಾದರೂ ಶಾಂತಿಗೆ ಸಮ್ಮತಿಸುವಂತೆ ಮಾಡು ಪರಮಾತ್ಮ. ಸತ್ಪುರುಷರ ಹೃದಯ ಮಂದಿರ ದುಷ್ಟರ ದುರಾಚಾರದಿಂದ ಅಪವಿತ್ರವಾಗಬಾರದೆಂಬ ಪವಿತ್ರ ಬೋಧೆ ಇದು. ಆದರೆ ಏನು ಮಾಡುವುದು? ಯುದ್ಧ ನಡೆಯುವುದಲ್ಲದೆ ಬೇರೆ ವಿಧಿಯೇ ಇಲ್ಲ. ಧರ್ಮನಂದನ, ಪರಮಾತ್ಮ, ನಿನ್ನ ಅಭಿಪ್ರಾಯವೇನೋ ಧರ್ಮಸಮ್ಮತವಾದರೂ ಇದಕ್ಕೆ ನಿನ್ನ ಸಹೋದರರ ಅಭಿಮತ? ನಮ್ಮಗಳ ಅಭಿಮತಕ್ಕೆ ಅಡ್ಡಲಾಗಿ ಅಗ್ರಜನ ಗೊಡ್ಡು ಧರ್ಮದ ಕೊಟ್ಟು ಬೃಹದಾಕಾರದ ಕೋಟೆಯಂತೆ ಬೆಳೆಗಳಿದ್ದಿದೆ. ಅದನ್ನು ಛೇದಿಸಿ ಒಂದು ಕೋಣವೆಂದರೆ ಭ್ರಾತೃ ಎಂಬ ಪಾಶ ನಮ್ಮನ್ನು ಬಂಧಿಸಿದೆ. ನಮ್ಮೀ 7 ಜನ್ಮಗಳಿಗೆ ಧಿಕ್ಕಾರ. ಭೀಮಸೇನ, ನೀನೂ ಸಹ ಸಂಧಿಗೆ ಸಮ್ಮತಿಸಿದಂತೆಯೇ. ಇನ್ನು ಅರ್ಜುನ? ಕೃಷ್ಣ, ಅಗ್ರಜನ ಮಾತನ್ನೇ ಅನುಮೋದಿಸಿ ನಮ್ಮನ್ನೇಕೆ ಸಜೀವವಾಗಿ ಕೊಲ್ಲುವೆ? ಆದಿಯಿಂದಲೂ ಅಪಮಾನ, ಅಪಜಯ, ಅನಿಷ್ಟಗಳೇ ನಮ್ಮ ಇಷ್ಟ ದೈವಗಳಾದವು. ಅವುಗಳನ್ನು ತೊಲಗಿಸಿ ಮುನ್ನುಗ್ಗೋಣವೆಂದು ಮೇಲೇರುವ ಪ್ರಯತ್ನ ಪಟ್ಟರೆ ಈ ಅಗ್ರಜನೆಂಬ ಅಭಿಮಾನದ ಪಟ್ಟು ನಮ್ಮನ್ನು ಮುಂದುವರೆಯಲು ಬಿಡುತ್ತಿಲ್ಲ. ಛೇ, ಸುಡಬೇಕು ಈ ನಮ್ಮ 7 ಜನ್ಮವನ್ನು. ಅರ್ಜುನ, ನೀನೂ ಸಹ ಸಂಧಿಗೆ ಸಮ್ಮತಿಸಿದಂತೆಯೇ. ಪರಾಕ್ರಮಿಗಳಾದ ಭೀಮಾರ್ಜುನರೇ ಸಂಧಿಗೆ ಸಮ್ಮತಿಸಿದ ಮೇಲೆ ಇನ್ನು ಮೇಧಾವಿಗಳಾದ ನಕುಲ ಸಹದೇವರು ಅಗ್ರಜನ ಮಾತನ್ನು ಅನುಮೋದಿಸದೇ ಇರುವರೆ ತಂಗಿ ದೃಪದ ನರೇಂದ್ರ ನಂದಿನಿ, ಏಕಮ್ಮ ಕಿನ್ನಳಾಗಿರುವೆ. ಈ ನಿನ್ನ ಪತಿಗಳೈವರ ಅಭಿಪ್ರಾಯ ನಿನಗೂ ಧರ್ಮಸಮ್ಮತ ತಾನೆ? ಅಣ್ಣ, ಇವರ ಮಾತನ್ನು ನಾನು ಧರ್ಮಸಮ್ಮತವೆಂದು ಹೇಗೆ ಹೇಳಲಿ ಅಣ್ಣ? ಬಂಡಿ ಕೂಳನ್ನು ತಿನ್ನುತ್ತಿದ್ದ ಬಂಡ ಬಕನನ್ನು ಬಡಿಯಲು ಹೋಗಿ ಬಂಡಿ ಕೂಳನ್ನು ತಾನೇ ತಿಂದ ಬಂಡ ಭೀಮ. ಸಾಕು, ಸುಮ್ಮನಿರಿ. ನಿಮಗೇಕೆ ಬೇಕು ಈ ಗದಾದಂಡ? ಇದನ್ನು ಬಿಸಿಟು ಕೈಗೆ ಸೌಟನ್ನು ಹಿಡಿದುಕೊಳ್ಳಿ. ಅಣ್ಣ, ಇವರು ನನ್ನ ಪತಿಯೇ? ಧರ್ಮವೆಂದು ಅಂಬಲಿಸುತ್ತಾ ಧರ್ಮ ಪತ್ನಿಯನ್ನೇ ದ್ಯೂತದಲ್ಲಿ ಪಣವಾಗಿಟ್ಟು ಸೋತ ಧರ್ಮ ಪ್ರಭು ಇವರು ನನ್ನ ಪತಿ. ಇವರ ಮಾತು ಧರ್ಮಸಮ್ಮತವೆಂದು ನಾನು ಹೇಗೆ ಹೇಳಲಿ ಅಣ್ಣ? ಪಾರ್ಥ, ಫಲ್ಗುಣ, ಧನಂಜಯ, ಕಿರೀಟಿ ಆ ಪರಮಾತ್ಮನನ್ನೇ ಮೆಚ್ಚಿಸಿ ಪಡೆದ ಪಾದಪತಾಶವನ್ನು ಇವರು ನನ್ನ ಪತಿ. ಆ ವಿರಾಟರಾಯನ ಮನೆಯಲ್ಲಿ ಒತ್ತರಿಗೆ ನಾಟ್ಯವನ್ನಭ್ಯಾಸ ಮಾಡಿಸುತ್ತಿದ್ದ ನಾಟ್ಯಲೋಲ ನಿನಗೇಗೆ ಬೇಕು ಈ ಗಾಂಡೀವ? ಇದನ್ನು ಬಿಸಿಟ್ಟು ಕೈಗೆ ಬಳೆಗಳನ್ನು ತಟ್ಟಿಕೊಳ್ಳಿ. ಸಾಕು, ಸುಮ್ಮನಿರಿ. ಅಣ್ಣ, ಇವರ ಅಭಿಪ್ರಾಯವು ಧರ್ಮಸಮ್ಮತ ಹಾಗೂ ಲೋಕಸಮ್ಮತವೆಂದು ನಾನು ಹೇಗೆ ಹೇಳಲಿ ಅಣ್ಣ? ಇವರಾರ ನನ್ನ ಪತಿಗಳಲ್ಲ ಅಣ್ಣ, ನನ್ನ ಪತಿಗಳಲ್ಲ. ಇವರೆಲ್ಲರೂ ನನ್ನ ಭಾಗದ ಮೃತ್ಯು ಸ್ವರೂಪರು ಅಣ್ಣ. ನಾನು ಮಾಡಿದ ಶಪಥವನ್ನು ಈಡೇರಿಸಿಕೊಂಡು ಈ ನನ್ನ ಬೆಚ್ಚಿದ ಮುಡಿಯನ್ನು ಕಟ್ಟಿಕೊಳ್ಳಬೇಕಾದರೆ ನಾನೇ ರಣರಂಗವನ್ನು ಪ್ರವೇಶಿಸಿ ಕಾಳಿಯ ಅವತಾರವನ್ನು ತಾಳಿ ಆ ದುರ್ಯೋಧನ ದುಶ್ಯಾಸನರ ಒಡಲನ್ನು ಬಗೆದು ಅವರನ್ನು ಓಕುಳಿಯಾಡಿ ಅವರ ರಕ್ತದಿಂದ ಈ ನನ್ನ ಮುಡಿಯನ್ನು ಕಟ್ಟಿಸಿಕೊಳ್ಳುವೆನಣ್ಣ. ಅಣ್ಣ, ಇದಕ್ಕೆ ನೀನೊಬ್ಬನ ಆಜ್ಞೆಯಾದರೆ ಸಾಕು ಅಣ್ಣ. ಇಲ್ಲವಾದರೆ ಅಗ್ನಿಪುತ್ರಿಯಾಗಿ ಜನಿಸಿದ ನಾನು ಅಗ್ನಿಯಲ್ಲಿ ಬಿದ್ದು ಪ್ರಾಣ ತ್ಯಾಗ ಮಾಡಿಕೊಳ್ಳುವೆನು. ಈಗ ಚೆನ್ನಾಯಿತು. ಪತಿಗಳೈವರ ಅಭಿಪ್ರಾಯವೇ ಒಂದು, ಈ ದ್ರೌಪದಿಯ ಅಭಿಪ್ರಾಯವೇ ಒಂದು, ಅಲ್ಲವೇ ಭೀಮಸೇನ? ಅದಕ್ಕೆ ನಾನೇನು ಮಾಡಲಿ? ಅದಕ್ಕೆ ನೀನೇನು ಮಾಡಿಯೇ? ಏಕೆ ಈಕೆ ಅಭಿಪ್ರಾಯ ಈಗ ಆಯ್ತಲ್ಲ ಎಂದನಷ್ಟೆ. ಇವಳು ಹೇಳಿದ್ದನ್ನು ನೀನು ಕೇಳಿದೆಯಲ್ಲ, ಬಿಡು. ಏಕೆ ನೀನು ಕೇಳಲಿಲ್ಲವೇ? ಕೇಳಿದೆ, ತುಂಬಾ ಚೆನ್ನಾಗಿಯೇ ಕೇಳಿದೆ. ಕೇಳಿ ಅದರಿಂದಾಗುವ ಪ್ರಯೋಜನವಾದರೆ ಏನು ಕೃಷ್ಣ? ಪ್ರಯೋಜನವೋ ಅಪ್ರಯೋಜನವೋ ನನಗೊಂದೂ ತಿಳಿಯದಯ್ಯ. ಒಟ್ಟಿನಲ್ಲಿ ಸತಿಯ ಅರ್ಥನಾದವನ್ನಾಲಿಸುವುದು ಪತಿಯಾದ ನಿನ್ನ ಕರ್ತವ್ಯವಲ್ಲವೇ? ಏಕೆ? ಉಳಿದ 4 ಇವಳ ಪತಿಗಳಲ್ಲವೇ? ಅವರೇ ಅದನ್ನು ಬಗೆಹರಿಸಲಿ. ಅದಕ್ಕೂ ಈ ಭೀಮನಿಗೂ ಯಾವ ಸಂಬಂಧವಿಲ್ಲ. ಅಬ್ಬಾ, ಸಂಬಂಧವಿಲ್ಲದೆ ಅಂದು ಕುರುಸಭೆಯಲ್ಲಿ ಭೀಮ ಪ್ರತಿಜ್ಞೆ ಮಾಡಿದ್ದೇಕೋ? ಅಡಗಲಿ ಇನ್ನೀ
ಕುರುವಾಗ ಕಂಠದ ಕರುಳರಿವ ಬಿಡು ನೋಡಿ. ಕಣ್ಣೀರ ಕರೆಯದಿರೇ ವಲ್ಲವೇ, ನಿನ್ನ ಕಂಬನಿಗೆ ಬದಲಾಗಿ ಹಾಗೆಯ ಎಂಡಿನ ಕಣ್ಗಳಲ್ಲಿ ಸಹಸ್ರ ಮಣಿ ಕಂಬನಿಯನ್ನು ಹರಿಸುವೆನು. ಕಾಲನೇ ಕೌರವರಿಗೆ ಬೆಂಬಲವಾಗಿ ನಿಲ್ಲಲಿ. ಕಲಕಿ ಕುಲು ಸಮುದ್ರವ ಸೆಳೆದು ತರುವೆನ ದುರ್ಯೋಧನ ದುಶ್ಯಾಸನೆಂಬ ದುಷ್ಟ ಕೀಟಗಳ ಬಗೆದು ದುಶ್ಯಾಸನೊಡಲ ಸುತೆ ಕಟ್ಟಿಸುವೆನು ನಿನ್ನೀ ಬಿರು ನುಡಿಯ ಪಡ ನೀನು ಬೆದೆಯ ಏ ನರಕಮರ್ದನ ಕೇಳನ್ನ ಶಪಥ ಕಾಣ್ಮೋಡ ನಡುಗಿ ನಡುಗೆ ಬೆದರಲಿ ಈ ಭೂಮಿ ಗುಡುಗಿ ಗುಡುಗಿ ಬಿರಿಯಲಿ ಉಕ್ಕಿನ ಬಸಲಿ ಸಪ್ತ ಸಾಗರವೇ ಕರೆಯಲಿ ಕಾಣ್ಮೋಡ ನಡುಗಿ ನಡುಗೆ ಬೆದರಲಿ ಈ ಭೂಮಿ ಗುಡುಗಿ ಗುಡುಗಿ ಬಿರಿಯಲಿ ಉಕ್ಕಿನ ಬಸಲಿ ಸಪ್ತ ಸಾಗರವೇ ಕರೆಯಲಿ ದುರ್ಲಭ ಶಿರವನ್ನು ಕಡಿಯದ ಬಿಡಲ ದುರ್ಲಭ ಶಿರವನ್ನು ಕಡಿಯದ ಬಿಡಲ ಚಲದಿಗಂಧದಲ್ಲಿ ಮೆರಗಿದ ವಿಜಯವ ಚಲದಿಗಂಧದಲ್ಲಿ ಮೆರಗಿದ ವಿಜಯವ ಕುರುಕುಲವ ಕಡೆಗಿಡುವೆ ಕುರುಕುಲವ ಕಡೆಗಿಡುವೆ ದುರ್ಳ ಕೌರವರ ಪರಿಪರಿ ಬಿಡದೆ ದುರ್ಳ ಕೌರವರ ಪರಿಪರಿ ಬಿಡದೆ ಕಾಬೋಡ ನಡಿಗೆ ನಡಿಗೆ ಬೆದರಿಗೆ ಈ ಭೂಮಿ ಗುಡುಗಿ ಗುಡುಗಿ ತಿರುಗಲಿ ಉಕ್ಕೆ ಸಪ್ತ ಸಾಗರೆ ಕೃಷ್ಣ ದಯಮಾಡಿ ಸಂಧಿಯನ್ನು ನಿರಾಕರಿಸಿಬಿಡು. ಕೃಷ್ಣ ಅಂದು ಆ ಕರ್ಣನ ಶಿರವನ್ನು ಭೂಗತ ಮಾಡುವುದಾಗಿ ಆ ಕುರುವಂಶ ನಾಶಕ್ಕಾಗಿ ಅಮೋಘ ಶಸ್ತ್ರಾಸ್ತ್ರಗಳನ್ನು ಸಂಪಾದಿಸಿ ಈ ದ್ರುಪದ ಕುವರಿಗೆ ಕವಿದಿರತಕ್ಕಂಥ ಅಪಮಾನದ ಹೊದಿಕೆಯನ್ನು ಕಿತ್ತೊಗೆದೆ ಅದಂತ ಸಂಧಿ ಪಾಲಾಕ್ಷಣಂ ಮೆಚ್ಚಿಸಿ ಪಡೆದನೆ ಪಾಶುಪತಾಸ್ತ್ರ ಪಾಲಾಕ್ಷಣಂ ಮೆಚ್ಚಿಸಿ ಪಡೆದನೆ ಪಾಶುಪತಾಸ್ತ್ರ ಪಾಲಾಕ್ಷಣಂ ಮೆಚ್ಚಿಸಿ ಪಡೆದನೆ ಪಾಶುಪತಾಸ್ತ್ರ ವಿಧ ವಿಧಾಸ್ತ್ರ ಪ್ರಯೋಗದಿಂ ಗಳಿಸಿದನೆ ವಿಜಯನೆಂಬ ಪೆಸರ ಹರಿಗಳ ಹತಗೈಯಲ್ ಅಮಿತೋತ್ಸಾಹದಿಂದಿಯ ಕೃಷ್ಣ ಹರಿಗಳ ಹತಗೈಯ ಅಮಿತೋತ್ಸಾಹದಿಂದಿಯ ಅನುಜರ ನೀ ಪರಿನೋಯಿಪುದು ತರವೆ ಧರ್ಮ ಜಗೆ ಕೃಷ್ಣ ಒಟ್ಟಿನಲ್ಲಿ ಪಾಂಡವರ ಕೀರ್ತಿ ಅಚಂದ್ರಾರ್ಕವಾಗಿ ಬೆಳಗಬೇಕಾದರೆ ಈ ಸಂಧಿಯನ್ನು ನಿರಾಕರಿಸಲೇಬೇಕು. ಯುದ್ಧವು ನಡೆದು ತೀರಲೇಬೇಕು. ಧರ್ಮನಂದನ ಪರಮಾತ್ಮ ಭೀಮಾರ್ಜುನರು ಬಾಹ್ಯದಲ್ಲಿ ಸಂಧಿಗೆ ಒಪ್ಪಿಕೊಂಡರು. ಅವರ ಅಂತರಂಗದಲ್ಲಿ ಸೇಡಿನ ಜ್ವಾಲೆ ದಗದಗನೆ ಒತ್ತಿ ಉರಿಯುತ್ತಿರುವುದು. ಅದನ್ನು ದಮನ ಮಾಡಿಕೊಳ್ಳುವ ಶಕ್ತಿ ಇಲ್ಲದೆ ತವಕ ಪಡುತ್ತಿರುವರು. ಇಂತಹ ಸಂದಿಗ್ಧ ಪರಿಸ್ಥಿತಿಯಲ್ಲಿ ನೀನು ಯಾವ ನಿರ್ಧಾರವನ್ನು ತೆಗೆದುಕೊಳ್ಳುವೆ? ಪರಮಾತ್ಮ ಧರ್ಮನಂದನ ಹರಿ ಸಾರ್ವಭೌಮ ನಿನ್ನ ಮರೆಯಿಟ್ಟು ಬೇಡುವೆನು. ಹರಿ ಸಾರ್ವಭೌಮ ನಿನ್ನ ಮರೆಯಿಟ್ಟು ಬೇಡುವೆನು. ಕರುಣದಿಂಪಾಲಿಸೆಯ ಕೃಷ್ಣ. ಪರಮಾತ್ಮ ಕಾನನದ ವಾಸದೋ ಏನೆಲ್ಲ ಅನುಭವಿಸಿದೆವೋ. ಪರಮಾತ್ಮ ಕಾನನದ ವಾಸದೋ ಏನೆಲ್ಲ
ಪವಿಸಿದೆವೋ ಶ್ವಾನಕೋ ಬೇಡ ತಂದೆ ಈ ಪರಿಯ ದೈನ್ಯತೆಯೋ ಪರಮಾತ್ಮ ಶ್ವಾನಕೋ ಬೇಡ ತಂದೆ ಈ ಪರಿಯ ದೈನ್ಯತೆಯೋ ಪರಿಸಾರ್ವಭೌಮನಿನ್ನೋ ಮರೆಯಿಟ್ಟು ಬೇಡುವೆನೋ ಕರುಣದೆಂಪಾಕ್ಷಯ ಕೃಷ್ಣ ಪರಮಾತ್ಮ ಮರು ಜನ್ಮ ನೀಡಿದರ ನಗೆ ನರ ಜನ್ಮ ಬೇಡವಯ್ಯ ಪರಮಾತ್ಮ ಮರು ಜನ್ಮ ನೀಡಿದರ ನಗೆ ನರ ಜನ್ಮ ಬೇಡವಯ್ಯ ನರ ಜನ್ಮ ನೀಡಿದರು ಬೇಡ ಇರಿ ಎಣ್ಣಂತಾನ ಪರಮಾತ್ಮ ಮರು ಜನ್ಮ ನೀಡಿದರು ಬೇಡ ಇರಿ ಎಣ್ಣಂತಾನ ಪರಿಸಾರ್ವಭೌಮನಿನ್ನೋ ಮೊರೆಯಿಟ್ಟು ಬೇಡುವೆನೋ ಕರುಣದಿಂಪ ನಿಜಯ ಕೃಷ್ಣ ಕೃಷ್ಣ ಯದುಪತಿ ಪರಮಾತ್ಮ ನನ್ನ ಬುದ್ಧಿಗೆ ಮಂಕು ಕವಿದಿದೆ ದೇವ. ನನ್ನ ಸಮಸ್ತ ವಿಚಾರವನ್ನು ಹರಿತ ಮಹಾಪ್ರಭು ನೀನು. ಇನ್ನು ಮುಂದೆ ನಿಮ್ಮ ಚಿತ್ತವಿದ್ದಂತಾಗಲಿ ದೇವ. ಧರ್ಮನಂದನ ಪರಮಾತ್ಮ ನಿನ್ನ ಮನದ ನೆಮ್ಮದಿಗಾದರೂ ಈ ಸಂಧಿ ನಡೆಯಲೇಬೇಕು. ಭೀಮಾರ್ಜುನರ ಸೇಡಿನ ಪ್ರತೀಕಾರ ತೀರಲೇಬೇಕು. ತಂಗಿ ದೃಪದ ನರೇಂದ್ರ ನಂದಿನಿಯ ಕಣ್ಣೀರಿನ ಕಾಲುವೆ ಬತ್ತಿ ಹೋಗಲೇಬೇಕು. ಈ ಸಂಧಿಯಿಂದ ಸರ್ವರಿಗೂ ಕ್ಷೇಮ. ಸಂಧಾನಕ್ಕಾಗಿಯೇ ನಾಳಿನ ಕುರುಸಭೆ ಆಗಲೇ ದೇವ. ಅಣ್ಣ ಅಣ್ಣ, ದಯಮಾಡಿ ಧರ್ಮಜನ ಮಾತನ್ನು ಕೇಳಿಕೊಂಡು ಸಂಧಿಯನ್ನು ಮಾಡಿಕೊಂಡು ಬರಬಾರದೆಂದು ಇದು ನಿನ್ನಲ್ಲಿ ಸೆರೆಗೊಡ್ಡಿ ಬೇಡಿಕೊಳ್ಳುವೆನು ಅಣ್ಣ. ತಂಗಿಯೇ, ಈ ಮುರ ಅರನ ತಂಗಿಯ ಮುಡಿಯ ಕೈ ಹಾಕಿದ ಆ ಕೆಡುಕ ಕೌರವರ ಪಡೆಯ ಪಡವಿಯೋಳಡಗಿಸದೆ ಬಿಡುವನೇ ತಂಗಿಯೇ. ಚಿಂತೆ ಪಡದಿರೋ ಗಾಂಧಿಯ ತಾಳೆ ಸದಾ ನಿನ್ನಯ್ಯ ಮನದಿ ಚಿಂತೆ ಪಡದಿರೋ ವ್ಯಾಕುಲ ಪಡಲೇಕೆ ಮೃದು ಹೃದಯಳೆ ನೀನು. ವ್ಯಾಕುಲ ಪಡಲೇಕೆ ಮೃದು ಹೃದಯಳೆ ನೀನು. ಮರಿವನೆ ನಿಮ್ಮನು ಮುರವೈರಿ ಮರಿವನೆ ನಿಮ್ಮನು ಮುರವೈರಿ. ನಿನ್ನ ಸೋನಗುತ್ತೀರೆ ಎನ್ನ ಮನಕ್ಕೆ ಶಾಂತಿ. ನಿನ್ನ ಸೋನಗುತ್ತೀರೆ ಎನ್ನ ಮನಕ್ಕೆ ಶಾಂತಿ. ನಿಮ್ಮಯ್ಯ ಏಳಿಗೆಗಾಗಿಯೇ ಮರೆದಿಯ ವಿಶ್ರಾಂತಿ. ನಿಮ್ಮಯ್ಯ ಏಳಿಗೆಗಾಗಿಯೇ ಮರೆದಿಯ ವಿಶ್ರಾಂತಿ. ವಿಜಯ ನಿಮಗೆಂದು ಒದಗಿ ಬಂದಿರುವುದು ಚಿಂತೆ ಪಡದೆ ನಿಶ್ಚಿಂತೆ ಇಂದಿರೋ.
ವಿಜಯ ನಿಮಗಿಂದು ಒದಗಿ ಬಂದಿರುವುದು ಚಿಂತೆ ಪಡದಲ್ಲಿ ಚಿಂತೆಯಿಂದಿರು ಚಿಂತೆ ಪಡದಿರು ನೀ ಶಾಂತಿಯ ತಾಳೆ ಸದಾ ನಿನ್ನಯ್ಯ ಮನದಿ ಚಿಂತೆ ಪಡದಿರು ನೀ ಮದಿಸಿದ ಕೌರವನ ಮೂಲವದ ಮರಿಸಿ ಮದಿಸಿದ ಕೌರವನ ಮೂಲವದ ಮರಿಸಿ ಪಾಂಡವ ಕೀರ್ತಿಯ ಮುಗಿಲಲಿ ಮೆರೆಸಿ ಪಾಂಡವ ಕೀರ್ತಿಯ ಮುಗಿಲಲಿ ಮೆರೆಸಿ ನಿನ್ನಯ ಮನದ ಬೇಗೆಯನ್ನು ನಂದಿಸಿ ನಿನ್ನಯ ಮನದ ಬೇಗೆಯನ್ನು ನಂದಿಸಿ ಸ್ವಲ್ಪ ಲಾಂಛನನ ದರ್ಪ ಮುನ್ನುತೆ ಕಪಿಲ್ ಧ್ವಜನೆ ವಿಜಯ ಮೆರೆಸುವೆ ಸರ್ಪ ಲಾಂಛನನ ದರ್ಪ ಮುರಿಯುತ್ತೆ ಕವಿಧ್ವಜನೆ ವಿಜಯನಿ ಮೆರೆಸುವೆ ಚಿಂತೆ ಪಡದಿರು ನೀ ಶಾಂತಿಯ ತಾಳೆ ಸದಾ ನಿನ್ನಯ ಮನದಿ ಚಿಂತೆ ಪಡದಿರು ನೀ ಸದಯಳೆ ಚಿಂತೆ ಮನದಲ್ಲಿ ಚಿಂತೆ ಪಡದಿರು ನೀ ತಂಗಿ ನಾನು ಹಸ್ತಿನಾವತಿಗೆ ಹೋಗಿ ಬರುವಷ್ಟರಲ್ಲಿ ಭೀಮಾರ್ಜುನನನ್ನು ಕೆರಳಿಸುವ ಭಾರ ನಿನ್ನದು. ನಾನು ಸರ್ವ ಪ್ರಕಾರದಲ್ಲಿಯೂ ಯುದ್ಧವನ್ನೇ ಸಿದ್ಧ ಮಾಡಿಕೊಂಡು ಬರುವೆನು. ತಮ್ಮ ಮಾತಿನಂತೆಯೇ ಆಗಲಿ ಅಣ್ಣ.